ಹಾಯ್ ಫ್ರೆಂಡ್ಸ್, ಇವತ್ತು ಟ್ಯೂಸ್ಡೇ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ. ಟ್ಯೂಸ್ಡೇ ಮಿನಿ ವ್ಲಾಗ್ ಬನ್ನಿ, ಈ ದಿನ ಅಮಾವಾಸ್ಯೆ ಆಗಿದೆ. ಅಮಾವಾಸ್ಯೆಗೆ ನಮ್ಮ ಹಿರಿಯರು ಯಾರು ತೀರೋಗಿರ್ತಾರೆ ಅವರಿಗೆ ಮೊಸರನ್ನ ಇಡಬೇಕಂತೆ. ಏನೋ ನಮಗೆ ಒಳ್ಳೆಯದಾಗುತ್ತೆ, ಖುಷಿಪಟ್ಟು ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾರೆ ಹಿರಿಯರು. ಹಂಗಾಗಿ ನಾನು ಏನು ಮಾಡಿದೆ, ಬೆಳಗ್ಗೆಯಿಂದ ಯಾಕೋ ಅನ್ನಿಸ್ತಾ ಇತ್ತು ಇಡಬೇಕು ಅಂತ. ಲಾಸ್ಟ್ ಮಂತ್ ನಮ್ಮ ದೊಡ್ಡಪ್ಪ ತೀರೋಗಿಬಿಟ್ಟಿದ್ರು. ಹಂಗಾಗಿ ಇವತ್ತು ಸಾಯಂಕಾಲ ಅಪ್ರಾಕ್ಸ್ ಇವತ್ತು ಒಂದು 5 o'clock ಅನ್ನಂಗೆ ಇಡ್ತಾಯಿದ್ದೀನಿ. ಗೊತ್ತಿಲ್ಲ ಕಾಗೆ ಬರುತ್ತೋ ಇಲ್ವೋ, ಅದು ಯಾರು ತಿಂತಾರೋ. ಆದರೆ ಪಾರಿವಾಳ ಅಂತೂ 100% ನಮ್ಮ ಬಿಲ್ಡಿಂಗ್ ತುಂಬಾ ಇದೆ, ತಿನ್ನುತ್ತೆ. ಬಟ್ ಕಾಗೆ ಬೇಕು ಅಂತ ಅನ್ಕೋತಾ ಇದ್ದೀನಿ. ನೋಡೋಣ ಕಾಗೆ ಏನಾದರೂ ಸಿಗುತ್ತಾ. ಬನ್ನಿ ಫ್ರೆಂಡ್ಸ್, ಹುಡುಕ್ತಾ ಇದ್ದೀನಿ. ನೋಡಿ, ಎಲ್ಲೂ ಕಾಗೆ ಕಾಣಿಸ್ತಾ ಇಲ್ಲ. ಮತ್ತು ಮಳೆ ಬರೋಂಗಿದೆ, ನಿಜ ಕಾಗೆ ಅಂತೂ ಬರಲ್ಲ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ತುಂಬಾ ಇಷ್ಟ ಫ್ರೆಂಡ್ಸ್, ನಮ್ಮ ದೊಡ್ಡಪ್ಪ ನಂಗೆ ತುಂಬಾ ಹಾರ್ಟ್. ಬಟ್ ನೋಡೋಕ್ಕೆ ಹೋಗ್ತಿಲ್ಲ. ಆ ರೋಹಿನ್ ಇಟ್ಕೊಂಡು ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ನಾನು ಈಚೆ ಹೋಗೋಕ್ಕಾಗ್ತಾಯಿಲ್ಲ, ನನಗೆ ನನ್ನ ಟೈಮೇ ಕೊಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ನಾನು ಅವ್ರನ್ನ ನೋಡೋದಕ್ಕೆ ಹೋಗಲಿಲ್ಲ. ಬಟ್ ಊರಲ್ಲಿ ಇದ್ದಾಗ ಅವ್ರು ತೀರೋಗಿದ್ದಾರೆ ಅಂತ ನ್ಯೂಸ್ ಬಂತು. ಬಟ್ ನಮ್ಮೂರಲ್ಲೇ ಇದ್ದೆ, ನಮ್ಮ ಅಪ್ಪನ ಊರಲ್ಲೇ ಇದ್ದೆ. ಸೊ ಬಾಡಿ ಎಲ್ಲ ಅಲ್ಲೇ ತಂದು ಮಾಡಿದ್ರು. ನಿಜ ನಾನು ಹತ್ತಿರದಿಂದ ನೋಡಿದಂದೆ ಅಂದರೆ ನಮ್ಮ ದೊಡ್ಡಪ್ಪ ಮಾತ್ರ. ಇಷ್ಟು ದೊಡ್ಡೋಳಾದ್ರೂ ನಾನು ಯಾರ್ದು ಸಾವುದಕ್ಕೆ ಹೋಗಿಲ್ಲ. ಬಟ್ ತುಂಬಾ ಮಿಸ್ ಮಾಡಿಕೊಂಡೆ ನಮ್ಮ ದೊಡ್ಡಪ್ಪನ. ನೋಡೋಣ ಬನ್ನಿ, ಒಂದು ಇಷ್ಟಪಟ್ಟು ಇಡ್ತಾಯಿದ್ದೀನಿ, ಕಾಗೆ ಕಾಣಿಸುತ್ತಾ ಅಂತ ನೋಡೋಣ. ಮಳೆ ಬರ್ತಾಯಿದೆ, ತುಂಬಾ ಮಳೆ ಬರೋಂಗಿದೆ. ಈ ಕ್ಲೈಮೇಟ್ ಅಂತೂ 5 ದಿನದಿಂದ ಕಂಟಿನ್ಯೂಸ್ ಆಗಿ ಸೈಕ್ಲೋನ್ ಬರ್ತಾಯಿದೆ. ನೋಡೋಣ ಎಲ್ಲಾದರೂ ಕಾಣಿಸುತ್ತಾ ಕಾಗೆ ಅಂತ. ಏನು ಮಾಡೋದು ಫ್ರೆಂಡ್ಸ್, ಹುಡುಕ್ತಾನೆ ಇದ್ದೀನಿ, ಒಂದು ಕಾಗೆನೂ ಸಿಗ್ತಾಯಿಲ್ಲ. ನೋಡೋಣ ಬನ್ನಿ ಎಲ್ಲರೂ ಕಾಗೆ ಬಂದಿದೆಯಾ ಅಂತ. ಎಸ್, ಕಾಗೆ ಬಂದಿದೆ ಫ್ರೆಂಡ್ಸ್. ನಂಗೆ ನಿಜ ತುಂಬಾ ಖುಷಿ ಆಗ್ತಾಯಿದೆ. ನಿಜವಾಗ್ಲೂ ನನ್ನ ಹಾರ್ಟ್ ನೋಡಿ, ನಾನು ಸುಳ್ಳು ಹೇಳ್ತಾಯಿಲ್ಲ, ನಾನು ಅಷ್ಟು ಮಿಸ್ ಮಾಡ್ತಾಯಿದ್ದೆ ನಮ್ಮ ದೊಡ್ಡಪ್ಪನ. ಅದಕ್ಕೆ ನೋಡಿ ಫ್ರೆಂಡ್ಸ್, ನಮ್ಮ ದೊಡ್ಡಪ್ಪನೇ ಬಂದುಬಿಟ್ಟಿದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾಯಿದೆ. ಆ ಕಾಗೆ ಬಟ್ ತಿಂತಾಯಿಲ್ಲ ಬಂದು, ಅದು ಇನ್ನೂ ಒಂದು ಬೇಜಾರು. ಬೇರೆ ಯಾವ್ದಾದ್ರು ಕಾಗೆ ಇದೆಯಾ ಅಂತ ಹುಡುಕ್ತಾ ಇದ್ದೀನಿ. ಆ ಟ್ಯಾಂಕ್ ಮೇಲೆ ಕೂತ್ಕೊಂಡಿದ್ದೆ. ಮೋಸ್ಟ್ಲಿ ನಾನು ಹೋಗಾದ್ಮೇಲೆ ಬರುತ್ತಾ, ಇನ್ನು ಹೋಗ್ಬಿಡ್ಲಾ ಏನು ಯೋಚನೆ. ಬಟ್ ತಿನ್ನೋದನ್ನ ನೋಡಿದ್ರೆ ಇನ್ನೂ ಖುಷಿ. ನೋಡಿ ಫ್ರೆಂಡ್ಸ್, ಈ ಕ್ಲೈಮೇಟಲ್ಲೂ ಕಾಗೆ ಬಂದಿದೆ, ತಿಂತಾಯಿದೆ. ತಿಂದುಬಿಟ್ರೆ ನಂಗೆ ನಿಜಾನೇ ಇನ್ನೂ ಖುಷಿ ಆಗುತ್ತೆ. ಬೆಳಗ್ಗೆ ಒಂದು ಬ್ಲಾಗ್ ಮಾಡ್ತೀನಿ ತಿಂದಿದ್ದೀವಿ ಎಲ್ವೋ ಅಂತ. ಈ ಥರ ನೀವು ಮಾಡಿ ಫ್ರೆಂಡ್ಸ್. ನಿಮ್ಗೆ ಏನಾದರೂ ಮನಸ್ಸಿನಲ್ಲಿ, ದೇವ್ರು ಮಾಡುತ್ತೆ ಪ್ರತಿಯೊಂದು ಕೆಲಸನೂ. ನಂಬಿರೋ ದೇವ್ರು ಯಾವತ್ತೂ ಕೈ ಬಿಡಲ್ಲ ಅಂತಾರೆ. ದೇವರು ಮಾಡೇ ಮಾಡಿ.